ಕೋಚಿಂಗ್ ಇಲ್ಲ ನಮಗೆ ಕತೆ ಹೇಳಂಗಿಲ್ಲ ನೀವು. ಮೊಬೈಲ್ ತೆಗೆದ್ರೆ ಸಾಕು ಪಾಠ ಸ್ಟಾರ್ಟ್ ಆಗ್ತವೆ. ಕೆ ಎ ಎಸ್ ಪರೀಕ್ಷೆ ಪಾಸಾಗೋವರೆಗೂ ನೀವು ದಟ್ ಈಸ್ ಎನಫ್. ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಳದೆ ನೀವು ಕಾನ್ಫಿಡೆನ್ಸಿಂದ ಓದಿದ್ರಿ ಅಂದರೆ ಡೆಫಿನೆಟ್ಲಿ ಗೆಲ್ತೀರನ್ನೋಕ್ಕೆ ಇಲ್ಲಿರೋರು ಸಾಕ್ಷಿ. ನನಗೆ ಇವತ್ತು ಒಂಥರ ಖುಷಿ ಏನಂದರೆ, ನಂಗೆ ಗೊತ್ತಿಲ್ಲದೆ ಇರೋ 3 ಜನ ಬಂದು ಜಾಬ್ ಸಿಕ್ಕಿದೆ. ಇವರಿಗೆ ವರ್ಷಕ್ಕೊಂದು 5 ಲಕ್ಷ ಸಂಬಳ, ಅವ್ರಿಗೊಂದು 5 ಲಕ್ಷ, 15 ಲಕ್ಷ ಇಲ್ಲಿ ನಾನು ದುಡ್ದು ಬಿಟ್ಟಿದ್ದೀನಿ ಅಂತ ಖುಷಿ ಆಗ್ತಾಯಿದೆ ನನಗೆ ವರ್ಷಕ್ಕೆ. ಆ ದುಡಿಮೆ ಇನ್ನೂ ಜಾಸ್ತಿ ಆಗಬೇಕು. ನೆಕ್ಸ್ಟ್ ಇಯರ್ ಇಲ್ಲಿ ಏನಾರೋ ಪ್ರೋಗ್ರಾಮ್ ಬಂದಾಗ 50 ಜನ ಇಂಥ ಹುಡುಗರಿರಬೇಕು. ಆ 50 ಜನರಲ್ಲಿ ಯಾರಿರಬೇಕು? ನಾವಿರಬೇಕು, ನೀವು ಸೇರ್ಕೋಬೇಕು ಅದ್ರ ಜೊತೆ. ಓಕೆ, ನೆಕ್ಸ್ಟ್ ಬರೋಣ. ಮೌನದ ಶಕ್ತಿ ಅಂತ, ಈವನ್ ನನ್ನ ಸರ್ಗೆಯಲ್ಲಿ ಫ್ಯಾನ್ ಕೂಡ ಆಫ್ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸೈಲೆನ್ಸ್ ಇದ್ದ ಕಡೆ ಪವರ್ ಸಿಕ್ಕಾಬಿಟ್ಟೆ ರೈಸ್ ಆಗುತ್ತೆ. ನಿಮಗೆ ಗೊತ್ತಿಲ್ಲ, ಮಾತಾಡೋದ್ರಿಂದ, ಇನ್ನೊಂದು ಮಾಡೋದ್ರಿಂದ, ಮತ್ತೊಂದು ಮಾಡೋದ್ರಿಂದ ನಿಮ್ಮ ಪವರ್ ತುಂಬ ಕಡಿಮೆ ಆಗುತ್ತೆ. ಇದು ನಾನು ಬರೆದ ಬುಕ್ಕಲ್ಲ, ಅಮೇರಿಕಾದಲ್ಲಿ ರಿಸರ್ಚ್ ಮಾಡಿ ಲ್ಯಾನ್ಸ್ಪಿ ರಿಚರ್ಡ್ಸ್ ಅಂತ ಬರೆದಿರೋದು. ನಿಮಗೆಲ್ಲ ಇಂಡಿಯಾದ ಕತೆ ಹೇಳ್ತಾ ಹೋದರೆ ಏನೋ ಫಿಲಾಸಫಿ ಹೊಡಿತಾರೆ ಅನಿಸ್ಬಿಡುತ್ತೆ. ಅದಕ್ಕೆ ನಾವು ಅಮೇರಿಕನ್ನು ಯುರೋಪಿಯನ್ ಆಥರ್ಸ್ ತಂದು ಮಾತಾಡ್ತೀವಿ. ಇದ್ರ ಕತೆ ಶುರುವಾಗೋದು ನಮ್ಮ ಸ್ವಾಮೀಜಿಗಳಿಂದ. ಕೊಪ್ಪಳದ ಸ್ವಾಮೀಜಿಗಳು, ಮೊನ್ನೆ ನಿಧನರ ಸಿದ್ದೇಶ್ವರ ಸ್ವಾಮೀಜಿಗಳು, ವಾರದಲ್ಲಿ ಒಂದು ದಿವಸ ಜನರಿಗೆ ಸಿಗೋದೇ ಇಲ್ಲ. ಅವರು ಮೋದಿ ಅಂತ ಮೋದಿಯವರು ಬಂದರೂ ಕೂಡ ಬಂದು ಮಾತಾಡಲ್ಲ, ಕಾಣಿಸ್ಕೊಳ್ಳೋದು ಇಲ್ಲ. ಕೊಪ್ಪಳದ ಸ್ವಾಮೀಜಿಗಳು ಮಂಗಳವಾರ ನಪತ್ತೆ ಆಗ್ತಾರೆ, ಸಿದ್ದೇಶ್ವರ ಸ್ವಾಮೀಜಿಗಳು ಗುರುವಾರ ನಪತ್ತೆ ಆಗ್ತಾರೆ. ಯಾಕೆ ಹಿಂಗೆ ಅಂದರೆ, ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ರೆ ಸಾಕು ಒಂದಿನ ಸುಮ್ಮನೆ ಇದ್ದರೆ. ನೀವ್ಯಾರು ಈ ಪ್ರಶ್ನೆ ಹೇಳ್ದಲ್ಲ ನಾನು ಅವರಿಗೆ, ಸ್ಫೂರ್ತಿಯವರಿಗೆ, ನಾನು ಯಾರು ಅನ್ನೋದು ಹುಟ್ಕೊಳ್ಳುತ್ತೆ, ನನ್ನ ಪವರ್ ಏನು, ನನ್ನ ಶಕ್ತಿ ಏನು. ದಿಸ್ ಈಸ್ ಕಾಲ್ಡ್ ಪವರ್ ಆಫ್ ಸೈಲೆನ್ಸ್ ಅಂತ. ನೀವು ಎಷ್ಟು ಮೌನ ಇರ್ತೀರೋ ಅಷ್ಟು ನಿಮ್ಮ ಎನರ್ಜಿ ರೈಸ್ ಆಗುತ್ತೆ. ನಿಮ್ಗೆ ಅದು ಗೊತ್ತಿಲ್ಲ. ನೀವೇನು ಮಾಡಿದ್ದೀರಿ, ಮಾತಾಡೋದ್ರಿಂದ ಶಕ್ತಿ ಬರುತ್ತೆ ಅಂತ. ಮಾತಾಡೋದ್ರಿಂದ ಶಕ್ತಿ ಬರಲ್ಲ, ಸೈಲೆಂಟ್ ಇರೋದ್ರಿಂದ, ಸೈಲೆನ್ಸ್ ಇರೋದ್ರಿಂದ ಶಕ್ತಿ ಬರುತ್ತೆ. ಅದನ್ನು ಅಳವಡಿಸ್ಕೊಂಡ್ಬಿಟ್ರೆ ನೀವೇ ಬುದ್ಧ. ಬುದ್ಧ ಅಂದರೆ ಜ್ಞಾನವನ್ನು ಹೊಂದಿದವನು ಅಂತ. ನೀವು ಸೈಲೆನ್ಸ್ ಇರಲಿಲ್ಲ ಅಂದರೆ ಒಂದು ಮಾತು ಕೇಳ್ತಿರಲ್ಲ ಬುದ್ಧು ಅಂತ. ಅವನು ಬುದ್ಧು ಅಂತಾರಲ್ಲ, ಬುದ್ಧುಗಳಾಗ್ಬಿಡ್ತೀರ. ಬುದ್ಧ ಆಗಬೇಕೋ ಬುದ್ಧು ಆಗಬೇಕೋ ನೀವು ಡಿಸೈಡ್ ಮಾಡ್ಕೊಳ್ರಿ. ಹೆಚ್ಚು ಮೌನ ಇರಬೇಕು, ಕಡಿಮೆ ಮಾತಾಡಬೇಕು. ದೆನ್ ಊಟದ ವಿಚಾರಕ್ಕೆ ಬಂದರೆ, ಕೆಳಗಡೆ ಊಟ ಆಯ್ತಲ್ಲ, ಇದು ತುಂಬ ಇಂಪಾರ್ಟೆಂಟ್ ವಿದ್ಯಾರ್ಥಿ ಲೈಫಲ್ಲಿ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಇದು ಟಿಬೆಟಿಯನ್ ಒಂದು ಶ್ಲೋಕ ತಗೊಂಡು ಹೇಳ್ತೀನಿ. 3 ಪದದಲ್ಲಿ ಹೇಳ್ತಾರವರು, ಆಹಾರ ಹೆಂಗಿರಬೇಕು, ಹಿತಂ ಮಿತಂ ಋತುಂ ಅಂತ ಹೇಳ್ತಾರವರು. ಹಿತವಾದ ಆಹಾರ ತಿನ್ನಬೇಕು. ಹಿತವಾದ ಆಹಾರ ಅಂದರೆ ಬಾಯಿಗೆ ಹಿತವಾದ್ದಲ್ಲ ಅವ್ರು ಹೇಳೋದು, ಇಲ್ಲಿಗೆ ಹಿತವಾದ ಆಹಾರ ತಿನ್ನಬೇಕು. ನೀವು ಈ ಹುಡುಗರಿಗೆ ಕೆಟ್ಟ ಕೆಟ್ಟ ಹ್ಯಾಬಿಟ್ ಬಂದುಬಿಟ್ಟಿದೆ, ಅದೇನದು ಗೋಬಿ ಮಂಚೂರಿ, ಪಾನಿಪುರಿ, ಅದು ಇದು ತಿಂತಿರಲ್ಲ, ಬಾಯಿಗೆ ತುಂಬ ಮಜಾ ಕೊಡುತ್ತದು. ಬಟ್ ಇಲ್ಲಿ ಒಳಗಡೆ ಹೋದಾಗ ಸಿಸ್ಟಮ್ ಫುಲ್ ಹಾಳು ಮಾಡಿಡುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಇವರು ಅಪಾಯಿಂಟ್ ಆಗಿದಾರಲ್ಲ ಟೀಚರು ಪೊಲೀಸ್ ಎಲ್ಲ, ಇವ್ರಿಗೆ ಏನಾರು ಮನೆ ಹತ್ರನೇ ಜಾಬ್ ಕೊಟ್ಟರೆ ಬಚಾವ್. ಇವರು ಬೇರೆ ಎಲ್ಲಾದರೂ ಬಿಟ್ಟರೆ ಹೋಟ್ಲಲ್ಲಿ ಗಿಟ್ಲಲ್ಲಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಸ್ಟೂಡೆಂಟ್ಗಳಿಗೋಸ್ಕರನೇ ನಾನು 1 ತಿಂಗಳು ರಿಸರ್ಚ್ ಮಾಡಿ ಕೇರಳಕ್ಕೆಲ್ಲ ಹೋಗಿ ಬಂದಿದ್ದೀನಿ. ಯಾಕಂದರೆ ನನ್ನ ವಿದ್ಯಾರ್ಥಿಗಳು ಅಪಾಯಿಂಟ್ ಆಗಿಬಿಟ್ರು, ಬೆಂಗಳೂರಲ್ಲಿ ಪೊಲೀಸಲ್ಲ ಆದರು, ಸಬ್ ಇನ್ಸ್ಪೆಕ್ಟರ್ ಆದರು. 1 ವರ್ಷಕ್ಕೆ ಇಲ್ಲೆಲ್ಲ ಪ್ರಾಬ್ಲಮ್ ಮಾಡಿಕೊಂಡು ಪೇಷಂಟಾಗಿ ಹಾಸ್ಪಿಟ್ಲಿಗೆ ಸೇರೋಕ್ಕೆ ಸ್ಟಾರ್ಟ್ ಆಯಿತು. ಏನಿಲ್ಲಿ ಪ್ರಾಬ್ಲಮ್ ಅಂದರೆ, ಇದಕ್ಕೆ ಹಿತವಾದ ಆಹಾರ ತಿನ್ನಬೇಕು. ನೀವು ನೀವೇನು ಅನ್ಕೋತೀರಾ, ಸರ್ ಬಿ ಪಿ ಬಂದರು, ಶುಗರ್ ಬಂದರು, ಡಯಟ್ ಮಾಡ್ತಾರೆ, ನಾವ್ಯಾಕೆ ಮಾಡಬೇಕು ಅಂದ್ಕೊಂಡು. ಹಂಗಲ್ಲ, ನೀವು ಡಯಟ್ ಮಾಡಬೇಕು. ವಿರಾಟ್ ಕೊಹ್ಲಿ ಡಯಟ್ ಮಾಡ್ತಾರೆ, ಧೋನಿ ಡಯಟ್ ಮಾಡ್ತಾರೆ. ನೀವು ಯಶ್ ಅವ್ರು ಏನಾದರೂ ಕೊಕೋ ಕೋಲಾ ಪೆಪ್ಸಿ ಕುಡಿತಾರೆ ಕೇಳ್ರಿ, ಕುಡಿಯಲ್ಲ ಅವರು. ಕೊಕೋ ಕೋಲಾ ಪೆಪ್ಸಿ ಕುಡಿದ್ಬಿಟ್ರೆ ಕೂದಲು ಬಿಳಿಯಾಗೋಕೆ ಸ್ಟಾರ್ಟ್ ಆಗುತ್ತೆ, ಗಡ್ಡ ಬಿಳಿಯಾಗೋಕೆ ಸ್ಟಾರ್ಟ್ ಆಗುತ್ತೆ, ಮುಖದ ಚಾರ್ಮ್ ಹೋಗುತ್ತೆ. ಬಿಕಾಸ್ ಕೊಕೋ ಕೋಲಾ ಪೆಪ್ಸಿ ಒಳಗಡೆ ಕಾರ್ಬನ್ ಇದೆ, ಕಾರ್ಬೊನೇಟೆಡ್ ಡ್ರಿಂಕ್ ಅಂತ ಕರಿತೀವಿ. ನೀವು ಗೋಬಿ ಮಂಜೂರಿ ಪಾನಿಪುರಿ ತಿಂದ್ರಿ ಅಂದ ಕೂಡಲೇ ನಿಮ್ಮ ಎನರ್ಜಿ ಕಡಿಮೆ ಆಗಿಬಿಡುತ್ತೆ. ಹಿತವಾದ ಆಹಾರ ಅಂದರೆ ಕೆಳಗಡೆ ಇತ್ತಲ್ಲ, ನೀಟಾದ ರೈಸು, ಕಡಿಮೆ ಎಣ್ಣೆಯಿಂದ ತಯಾರಿಸಿದ ಸಾಂಬಾರು, ಆ ಥರದ ಒಳ್ಳೊಳ್ಳೆ ಆಹಾರಗಳು. ಹರಿ ವರಿ ಕರಿ 3 ಯೂಸ್ ಮಾಡಬೇಡ್ರಿ ಅಂತಾರೆ. ಹರಿ ಬರಿ ಮಾಡಬಾರ್ದು, ವರಿ ವರಿ ಮಾಡ್ಕೋಬಾರ್ದು. ಕರಿ ಪದಾರ್ಥಗಳು, ಕರಿ ಅಂದರೆ ಮಸಾಲ ಪದಾರ್ಥಗಳು ಬಿಟ್ಟುಬಿಟ್ರೆ ಹಿತವಾದ ಆಹಾರ. ಮಿತವಾದ ಆಹಾರ ಇದು ಇವತ್ತೇ ಫಿಕ್ಸ್ ಮಾಡ್ಕೊಳ್ರಿ. ನೀವು ಊಟ ಮಾಡಬೇಕಾದ್ರೆ ನಿಮಗೆ ಅಮ್ಮ ರುಚಿಯಾಗಿ ಅಡುಗೆ ಮಾಡಿದ್ದಾರೆ, ಏನು ಊಟ ಮಾಡಬೇಕನ್ಸುತ್ತೆ, ಫುಲ್ ಊಟ ಮಾಡಬೇಕು ಅನಿಸುತ್ತೆ. ಇಷ್ಟು ಅಮ್ಮ ಹಾಕಿದ್ದಾರೆ, ಊಟ ಮುಗೀತು, ನೀವು ಇನ್ನೊಂದು ಸರಿ ಇನ್ನೊಂದು 2 ಸ್ಪೂನ್ ಹಾಕಮ್ಮ ಅಂತಿರಲ್ಲ,
ದಟ್ ಈಸ್ ಲೋಡೆಡ್ ಫುಡ್ ಅಂತ. ಇಲ್ಲಿವರೆಗೂ ಲೋಡ್ ಆಗಿಬಿಡ್ತು ಅಂದರೆ ಒಂದು ಸೌಂಡ್ ಬರುತ್ತೆ ಅಂತ. ಇದು ಬಂತು ಅಂದರೆ ಕಂಪ್ಲೀಟ್ ಬ್ಲಾಕು. ಇಷ್ಟಾದಾಗ ಏನು ಪರಿಸ್ಥಿತಿ ಆಗುತ್ತೆ ಇಲ್ಲಿ ಹೇಳ್ತೀನಿ ನಿಮಗೆ ಸೈನ್ಸ್ ಇದು. ನೀವು ಮಿಕ್ಸಿ ಒಳಗಡೆ ಫುಲ್ಲು ಉದ್ದಿನಿಟ್ಟು ಅಕ್ಕಿ ಹಾಕಿ ಮುಚ್ಚಿಟ್ಟು ಮಿಕ್ಸಿ ತಿರುಗಿಸಿದ್ರೆ ಏನಾಗುತ್ತೆ, ಗೊರ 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 ಸೌಂಡ್ ಬರುತ್ತೆ, ಇದಾಗಲ್ಲ. ದ ಸೇಮ್ ಪ್ರೊಸೆಸ್ ಇಲ್ಲಾಗತ್ತೆ. ಅದೇ ಮಿಕ್ಸಿ ಚೆನ್ನಾಗಬೇಕಂದ್ರೆ ಏನು ಮಾಡಬೇಕು, ಒಂದು 80% 70% ಹಾಕಿ ಆನ್ ಮಾಡಿದ್ರೆ ಕ್ಲೀನಾಗಿ ಅದು ರುಬ್ಬುತ್ತೆ. ನೀವು ಅಷ್ಟೇ ಅನ್ನೋವರೆಗೂ ತಿನ್ನಬಾರ್ದು. ಮಿತ ಆಹಾರ ಅಂದರೆ 80% ಊಟ ಮಾಡಬೇಕು. ಇಷ್ಟು ಹೇಳ್ತಿದ್ದಂಗೆ ನಮ್ಮ ನೀಟ್ ಗೀಟ್ ಬರಿಬೇಕು ಅಂತ ಕೆಲವು ಹುಡುಗರಿದ್ದೀರಿ, ಅರ್ಧ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ದಟ್ ಈಸ್ ನಾಟ್ ಗುಡ್, ಅದು ಒಳ್ಳೆಯದಲ್ಲ. ತುಂಬೋದಕ್ಕೆ ಒಂದು 10-20% ಇರೋವರೆಗೂ ತಿನ್ನಬೇಕು. ಅಷ್ಟು ತಿಂದ್ರಿ ಅಂದರೆ ನಾಳೆ ಬೆಳಿಗ್ಗೆ 5 ಗಂಟೆಗೆ ಏಳಬೇಕು ಅಂತಂದರೆ 5 ಗಂಟೆಗೆ ಎದ್ದೇಳ್ತೀರ. ಭಾಳ ಹುಡುಗರಿಗೆ ಏಳಬೇಕು ಅಂತ ಆಸೆ ಇದೆ, ಅಲಾರಾಮು ಇಟ್ಟಿದ್ದೀರಾ, ಅಲಾರಾಮ್ ಹೊಡೆದ ಕೂಡಲೇ ಏಳಬಾರ್ದು ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಅಂದರೆ ರಾತ್ರಿ 9 ಗಂಟೆಗೆ ಊಟ ಮಾಡಿದ್ರಿ ಅಥವಾ 10 ಗಂಟೆಗೆ ಊಟ ಮಾಡಿದ್ರಿ, ಊಟ ಮಾಡ್ತಿದ್ದಂಗೆ ಮಲ್ಕೊಂಬಿಟ್ರಿ. ನೀವು ಬಯಾಲಜಿ ಓದ್ಕೊಂಬಂದಿದ್ದೀರಿ ಹೈಸ್ಕೂಲಲ್ಲಿ, ಐಚ್ಛಿಕ ಸ್ನಾಯು ಅನೈಚ್ಛಿಕ ಸ್ನಾಯು ಅಂತ ಇರುತ್ತೆ, ವಾಲಂಟರಿ ನಾನ್ ವಾಲಂಟರಿ ಆರ್ಗನ್ಸ್ ಇರ್ತವೆ. ಕೆಲವೊಂದು ದೇಹದಲ್ಲಿ ನೀವು ಮಲ್ಕೊಂಡಿದ್ರೂ ಅವು ಮಲ್ಕೊಳ್ಳಲ್ಲ. ಯಾವುದ್ಯಾವುದು ಗೊತ್ತು, ಹಾರ್ಟ್ ನೀವು ಮಲ್ಕೊಂಡು ಕೂಡ ಅದು ಮಲ್ಕೊಂಡ್ಬಿಟ್ರೆ ಹೊತ್ಕೊಂಡು ಹೋಗ್ಬೇಕಾಗತ್ತೆ. ದಟ್ಸ್ ವೈ ನೀವು ಮಲ್ಕೊಂಡಾಗ ಅದು ಮಲ್ಗಲ್ಲ. ಲಂಗ್ಸ್ ನೀವು ಮಲ್ಕೊಂಡಾಗ ಅದು ಮಲ್ಗಲ್ಲ. ಓಕೆ, ಹಾರ್ಟ್ ಲಂಗ್ಸಿಂಗೆ ಕೆಲವೇ ಕೆಲವು ಆರ್ಗನ್ ಅದು ಮಲ್ಗಲ್ಲ. ಬಟ್ ಜಠರ ಇದೆಯಲ್ಲ, ಇದು ನಾನ್ ವಾಲಂಟರಿ ಅನೈಚ್ಛಿಕ ಸ್ನಾಯು ಅಲ್ಲ, ಐಚ್ಛಿಕ ಸ್ನಾಯು ಇದು. ನೀವು ಮಲಗಿದ ಕೂಡಲೇ ಅದು ಮಲ್ಕೊಂಬಿಡುತ್ತೆ. 10 ಗಂಟೆಗೆ ಇಷ್ಟು ಊಟ ಮಾಡಿದ್ರಿ, ನೀವು ಮಲ್ಕೊಂಡ್ರಿ, ಅದು ಮಲ್ಕೊಂತು. ಇದು ಡೈಜೆಷನ್ನೇ ಆಗಿಲ್ಲ. ಇದು ಬೆಳಿಗ್ಗೆ ನಿಮಗೆ ಎಚ್ಚರ ಆಗ್ತಿದ್ದಾಗ ಅದಕ್ಕೆ ಗೊತ್ತಾಗುತ್ತೆ, ಅಯ್ಯೋ ಫುಡ್ಡೆಲ್ಲ ಇದೆಯಲ್ಲ ಅಂತ. ಅದು ಮಿಕ್ಸಿ ಸ್ಟಾರ್ಟ್ ಮಾಡ್ತೀನಿ ರುಬ್ಬಕ್ಕೆ. ಅದು ರುಬ್ಬಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮಗೆ ಹೇಳಬೇಕು ಹೇಳಬೇಕು ಅನ್ಸೋದೇ ಇಲ್ಲ. ಅದು ರುಬ್ಬೋದು ಮುಗಿಯೋವರೆಗೂ ಹೇಳಬೇಕು ಅನ್ಸಲ್ಲ. ನಿಮಗೆ ಎಚ್ಚರಾಗಿ ಒಂದು 2 ತಾಸು ನೀವು ಈ ಕಡೆ ಒದ್ದಾಡಿ ಈ ಕಡೆ ಒದ್ದಾಡ್ತಿರ್ತಿರಲ್ಲ. ಯಾಕೆ ಅಂದರೆ ಇಲ್ಲಿ ಮಿಕ್ಸಿ ವರ್ಕ್ ಸ್ಟಾರ್ಟ್ ಆಗಿರತ್ತೆ. ಇಲ್ಲಿ ವರ್ಕ್ ಸ್ಟಾರ್ಟ್ ಆಗಬೇಕಾದ್ರೆ ನಿಮಗೆ ಹೇಳಬೇಕು ಅನ್ಸಲ್ಲ. ಅದಕ್ಕೆ 2 ಅಡಾಪ್ಟ್ ಮಾಡ್ಕೊಳ್ರಿ. ಮಲಗುವ 2 ಗಂಟೆ ಮೊದಲು ಊಟ ಆಗಿರ್ಬೇಕು ನಿಮ್ಮದು. ಅಂದರೆ 11 ಗಂಟೆ ಮಲಗ್ತೀರಾ, 9 ಗಂಟೆಗೆ ಊಟ ಆಗಬೇಕು. 12 ಗಂಟೆಗೆ ಮಲಗ್ತೀರಾ, 10 ಗಂಟೆಗೆ ಊಟ ಒಳಗಾಗಬೇಕು. 10 ಗಂಟೆ ಮಲಗ್ತೀರಾ, 8 ಗಂಟೆ ಒಳಗೆ ಊಟ ಆಗಬೇಕು. ಊಟ ಆದ 2 ಗಂಟೆ ಒಳಗೆ ಇದು ಕ್ಲೀನ್ ಡೈಜೆಷನ್ ಆಗಿರುತ್ತೆ. ಡೈಜೆಷನ್ ಮುಗೀತು ಅಂದರೆ ನೀವು ಮಲ್ಕೊಂಡ್ರಿ ಅಂದರೆ ಬೆಳಿಗ್ಗೆ ಹೇಳ್ತಾ ಇದ್ದಂಗೆ ಫ್ರೆಶ್ ಆಗಿ ಎದ್ದೇಳ್ತೀರ. ವಯಸ್ಸಾದವರೆಲ್ಲ ಮಾಡ್ತಿರ್ತಾರೆ. ನೀವು ಇದನ್ನು ನಾಳೆಯಿಂದನೇ ಅಡಾಪ್ಟ್ ಮಾಡ್ಕೊಳ್ರಿ. ಇದು ತುಂಬ ಜನರ ಹೆಲ್ತನ್ನು ರಿಪೇರಿ ಮಾಡಿದ ಒಂದು ಸೂತ್ರ ಇದು.